ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್, ನಾನು ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಹಾಕಿದ್ದೆ. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಏನೇ ಕೆಮ್ಮು ಕಫ ಇದ್ದರೂ ಕೂಡ ಈ ಒಂದು ಹೋಮ್ ರೆಮಿಡಿಯನ್ನು ಯೂಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಕಮೆಂಟ್ ಕೂಡ ಬಂದಿತ್ತು ಏನಂತ. ಸೊ ಇನ್ನು 6 ತಿಂಗಳು ಮಕ್ಕಳಿಗೆ, 8 ತಿಂಗಳು, 9 ತಿಂಗಳು ಮಕ್ಕಳಿಗೆ ಯಾವ ರೀತಿ ಯೂಸ್ ಮಾಡೋದು, ಇದನ್ನು ಯೂಸ್ ಮಾಡ್ಬೋದಾ ಬೇಡವಾ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಸೊ ಇದನ್ನು ಯೂಸ್ ಮಾಡ್ಬೋದು ಅಂತ ಕೂಡ ನಾನು ಹೇಳಿದ್ದೆ, ಆದರೆ ವಿಧಾನ ಬೇರೆ ಇದೆ ಅಂತ. ಸೊ ಆ ಒಂದು ವಿಧಾನವನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಮಗುಗೆ ಹಾಲು ಕುಡಿಸ್ತಿರ್ತೀರೋ 6 ತಿಂಗಳಿಂದ 1 ವರ್ಷದ ಮಕ್ಕಳಿಗೆ ಇದನ್ನು ಯೂಸ್ ಮಾಡ್ಬೋದು. ಸೊ ಹೇಗೆ ಅಂತ ನಾನು ಇವಾಗ ಹೇಳ್ತಾ ಹೋಗ್ತೀನಿ, ಕೇಳಿ. ಸೊ ಸಬ್ಸ್ಕ್ರೈಬ್ ಏನಾದರೂ ಮಾಡ್ಕೊಂಡಿಲ್ಲ ಚಾನಲ್ನ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಫಸ್ಟಿಗೆ ಎದೆ ಹಾಲನ್ನು ತೊಗೊಂಡಿರೋವಂಥದ್ದು, ಯಾರೆಲ್ಲ ಮಕ್ಕಳಿಗೆ ಹಾಲು ಕುಡಿಸ್ತಿರ್ತೀರೋ ಅವರು ಎದೆ ಹಾಲನ್ನು ತೊಗೊಂಡು ಅದಕ್ಕೆ ನಾನಿವಾಗ ಶುಂಠಿ ರಸವನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕೊತಾ ಇದ್ದೀನಿ. ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಮಗುಗೆ. ಆರಾಮಾಗಿ ಕೆಮ್ಮು ಕಫ ಕಡಿಮೆ ಆಗುತ್ತೆ ಮಗುಗೆ. ಸೊ ನನ್ನ ಮಗಳು ಪುಟಾಣಿಯನ್ನು ನೋಡಿರ್ತೀರ ನೀವು. ಸೊ ನಾನು ಅವಳಿಗೂ ಕೂಡ ಇದನ್ನೇ ಯೂಸ್ ಮಾಡ್ಬೋದು. ಜಸ್ಟ್ ಇವಾಗ ಅವಳಿಗೆ 7 ತಿಂಗಳು, ನಾನು 6 ತಿಂಗಳಿಂದನೇ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಧಾನದಲ್ಲೇ ಕೂಡ ನಾನು ಅವಳಿಗೂ ಕೂಡ ಯೂಸ್ ಮಾಡೋವಂಥದ್ದು. ಏನೇ ಒಂದು ಕೆಮ್ಮು ಕಫ ನೆಗಡಿ ಶೀತ ಏನೇ ಆಗಿದ್ರೂ ಕೂಡ ಬೇಗ ತಕ್ಷಣ ಕಮ್ಮಿ ಮಾಡುತ್ತೆ. ಸೊ ಈಗ ನಾನು ಎದೆ ಹಾಲಿಗೆ ಸ್ವಲ್ಪ ಶುಂಠಿಯನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ರಸವನ್ನು ತೆಗೆದು ಹಾಕಿದ್ದೀನಿ. ಹಾಗೆ ಇದು ಬಂದು ಈ ಒಂದು ಪೌಡ್ರ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಅಂದರೆ ಮಕ್ಕಳಿಗೆ ಕೆಮ್ಮು ಕಫ ಆದಾಗ ಏನು ಮಾಡಬೇಕು ಅನ್ನೋದು ಒಂದು ವಿಡಿಯೋ ಹಾಕಿದ್ದೀನಲ್ಲ, ಅದರಲ್ಲಿ ಪೂರ್ತಿ ಡೀಟೇಲ್ಸು ಈ ಒಂದು ಪೌಡ್ರು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಹೇಳಿದ್ದೀನಿ. ಸೊ ಅದನ್ನು ನೀವು ನೋಡಿಲ್ಲ ಅಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ನೋಡ್ಬೋದು. ಇಲ್ಲಿ ನಾನು ಮೆಣಸು ಮತ್ತು ಲವಂಗ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರೋ ಅಂಥದ್ದು. ಸೊ ಅದನ್ನು ನಾನಿವಾಗ ಹಾಲಿಗೆ 1-2 ಚಿಟಿಕೆಯಷ್ಟು ಹಾಕ್ತಾಯಿದ್ದೀನಿ. ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ಇವಾಗ. ಸೇಮ್ ಮಕ್ಕಳಿಗೆ ದೊಡ್ಡವ್ರಿಗೆ ಯಾವ ಪ್ರೊಸೀಜರಲ್ಲಿ ಮಾಡ್ತೀವೋ ಅದೇ ಪ್ರೊಸೀಜರೇ, ಬಟ್ ಆದರೆ ಇಲ್ಲಿ ಮಗುಗೆ ಎದೆ ಹಾಲನ್ನು ಯೂಸ್ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಈ ಒಂದು ಲವಂಗ ಮತ್ತು ಮೆಣಸು ಚೆನ್ನಾಗಿ ಹೇಗೆ ಹುರ್ಕೊಳ್ಳೋದು, ಆ ರೀತಿ ಪುಡಿ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಆ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಎಂಡ್ ಸ್ಕ್ರೀನ್ ಶೇರ್ ಮಾಡ್ತೀನಿ, ನೋಡ್ಬೋದು ನೀವು. ಹಾಗೆ ಇವಾಗ ನಾನು ಜೇನುತುಪ್ಪವನ್ನು ಬಳಸ್ತಾ ಇದ್ದೀನಿ. ಸೊ ಒಂದೇ ಒಂದು ಸ್ವಲ್ಪ ಜೇನುತುಪ್ಪ ಸಾಕು, ಅದು ಜೇನುತುಪ್ಪವನ್ನು ಬಳಸ್ತಾ ಇದ್ದೀನಿ. ಸೊ ಇದಿಷ್ಟನ್ನು ಕೂಡ ಚೆನ್ನಾಗೇ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗೇ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಹೋಮ್ ರೆಮಿಡಿ ರೆಡಿ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಾಗೆ ಫ್ರೆಂಡ್ಸ್, ಇದನ್ನು ದೊಡ್ಡವರಿಂದ ಚಿಕ್ಕವ್ರ ತನಕ ತೊಗೊಬೋದು. ಸೊ ಇವಾಗ ಜಸ್ಟ್ ಎದೆ ಹಾಲು ಕುಡಿಯುವಂಥ ಮಕ್ಕಳಿಗೆ ಯಾವ ವಿಧಾನದಲ್ಲಿ ಕೊಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇರೋದು. ಸೊ ಇದನ್ನು ಕೊಡೋದ್ರಿಂದ ಯಾವುದೇ ಕಫ ಕಟ್ಟಿರಲಿ, ಮಗುಗೆ ಕಫ ಕಟ್ಟಿರಲಿ, ಕೆಮ್ಮಾಗಿರಲಿ, ಶೀತ ಆಗಿರಲಿ ಎಲ್ಲವೂ ಕೂಡ ಗುಣ ಆಗುತ್ತೆ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಆಗಿದೆ ಇದು. ಸೊ ಇವಾಗ ಪುಟಾಣಿಗೆ ಕೊಡ್ತಾ ಇದ್ದೀನಿ. ಸೊ ಇದನ್ನು ಯಾವಾಗ ಬೇಕಾದರೂ ಕೊಡ್ಬೋದು, ಬಟ್ ಆದರೆ ಬೆಳಗಿನ ಜಾವ ಖಾಲಿ ಹೊಟ್ಟೆಲಿ ಕೊಡೋದ್ರಿಂದ ಬೇಗನೆ ಕಮ್ಮಿ ಆಗುತ್ತೆ. ಸ್ವಲ್ಪ ಮಕ್ಕಳು ಅಳೋದು ಕಾಮನ್ನು, ಸ್ವಲ್ಪ ಅಳ್ತವೆ, ಆದರೂ ಕೂಡ ಕೊಡೋದ್ರಿಂದ ಸ್ವಲ್ಪ ಖಾರ ಇರುತ್ತೆ, ಸ್ವಲ್ಪ ಕೊಡೋದ್ರಿಂದ ಬೇಗನೆ ಕೆಮ್ಮು ಕಫ ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಸೊ ಕೊಟ್ಟಿದ ಮೇಲೆ ಮಕ್ಕಳಿಗಾದರೆ ನೀರು ಕೊಡೋ ಅವಶ್ಯಕತೆ ಇರೋದಿಲ್ಲ, ಒಂದು 10 ನಿಮಿಷ. ಇಂಥವ್ರಿಗಾದರೆ ಪರವಾಗಿಲ್ಲ, ಹಾಲನ್ನು ಕುಡಿಸ್ಬೋದು, ಏನೂ ಆಗೋದಿಲ್ಲ. ಸೊ ಎದೆ ಹಾಲನ್ನು ಕುಡಿಸ್ಬೋದು, ಏನೂ ಆಗೋದಿಲ್ಲ. ಕೊಟ್ಟಿದ ತಕ್ಷಣ ಕೊಡಬೇಕಾದ್ರೆ ನೀವು ಎದೆ ಹಾಲನ್ನು ಕೊಡ್ಬೋದು ಮಗುಗೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಸ್ವಲ್ಪ ಕುಡಿಯೋದಕ್ಕೆ ಇದು ಮಾಡ್ತಾರೆ, ಬಟ್ ಆದರೆ ಕೊಟ್ಟರೆ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ಒಂದು ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಕೀಪ್ ಸ್ಮೈಲಿಂಗ್. ಥ್ಯಾಂಕ್ ಯು, ಬಾಯ್.